ರಾಮ ರಾಮ ಬಾರಾಮ ಎಲ್ಲ ಹೊರಟೋಗ್ಬಿಟ್ಟಿದೆ ಇಷ್ಟು ದಿವಸ. ಹೇ ಯಾರು ನೀವು? ಯಾರು ನಿಮ್ ರಾಮ? ಯಾಕೆ ಕೋಪನ? ನಮ್ಮಪ್ಪ ಏನಾದ್ರು ಅಂದು ಮನೆಯಿಂದ ಹೊರಗಡೆ ಕಳಿಸ್ಬಿಟ್ಟ. ನಿಮ್ಮಪ್ಪ ಯಾವ? ನನಗೇನು ಗೊತ್ತ ರಾಮ? ಹಾಗೆಲ್ಲ ಮಾತಾಡ್ಬೇಡ. ನಮ್ಮಪ್ಪನ ಮೇಲೆ ಸಿಟ್ಟು ನನ್ ಮೇಲೆ ತೋರಿಸ್ಬೇಡ ಚೆನ್ನಾಗಿದೆ ನೀ ನಾಟಕ. ನೀವ್ ಯಾವ ಜೊತೆ ಇದ್ದಿದ್ದು ನೋಡ್ಬಿಟ್ಟೆ ಅಂತ ನನ್ನನ್ನ ಯಾರು ಅಂತ ಕೇಳ್ತಾ ಇದ್ದೀರಾ? ನೋಡೋ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರೆ ಅಷ್ಟೇ ಮೇಲೆ ಉಗ್ಗಿರಿ. ನನ್ ಗಂಡ ಆಗೋ ನಾನ್ ಹೇಳ್ದಾದ್ರೆ ಇವಳೆ ಅವಳು ಬಂದ್ಬಿಟ್ಟು ಸುಪ್ನಾತಿ. ಹಾ ಹೇಳೋದ್ ನೋಡು ರೀ, ನಡೀರಿ ಸುಮ್ನೆ. ತಮಾಷೆ ಸಾಕು, ತಮಾಷೆ ಅಂದ್ರೆ ತಮಾಷೆ. ಬನ್ನಿ ಸಾಕು, ನನ್ ಗಂಡ ಆಗೋಣ ಹಾಗ ಹೇಳ್ದಾಡ್ತಾ ಇದೀರಲ್ರಿ. ಇವಳೆ ಅವಳು ಬಂದಲ್ಲಪ್ಪ ಮೂರನೇ ಅವಳು ಮೋಹಿನಿ. ನಾನ್ ಹೆಂಡತಿ ಆಗೋಲ್ಲ ಮೋಹಿನಿಗಿನಿ ಅಂದ್ರೆ ಅಷ್ಟೇ. ಏ ಯಾರೇ ನೀವು? ನಾನು ಉಡ್ಬಿ. ಆಹಾ ಮುಚ್ಚಿ ಬಾಯಿ. ಉಡ್ಬಿ ನಾನ್ ಅವ್ರ ಉಡ್ಬಿ. ನಾನು ಅವ್ರ ನಿಜವಾದ ಉಡ್ಬಿ. ನನ್ ಹತ್ರನೇ ಮಾತು ಹೇಳೋಕೆ ಎಷ್ಟೇ ಧೈರ್ಯ ನಿಮ್ಗೆ? ನನ್ ಉಡ್ಬಿನ ನನ್ ಉಡ್ಬಿ ಅಂತ ಹೇಳ್ಕೊಳಕ್ಕೆ ಧೈರ್ಯ ಏನೇ ಬೇಕು? ಬೇಕಾದ್ರೆ ಸಾಕ್ಷಿ ತೋರಿಸ್ಲಾ. ಅದೇನ್ರಿ ಸಾಕ್ಷಿ? ನಾನೇ ಹೇಳ್ತಿಲ್ವಾ ನೀವ್ಯಾರ ಗೊತ್ತಿಲ್ಲ. ನೀವ್ ಗಂಡಸರು ಸಿಕ್ ಸಿಕ್ ಹುಡುಗಿನ ಲವ್ ಮಾಡ್ಬಿಡ್ತೀರಾ, ಎಲ್ರಿಗೂ ಪ್ರಾಮಿಸ್ ಮಾಡ್ಬಿಡ್ತೀರಾ. ಹೀಗ್ ಒಟ್ಟಿಗೆ ಸಿಕ್ಕಾಕೊಂಡಾಗ ಏನು ಗೊತ್ತಿಲ್ಲ ನೋಡ್ತಾರ ನಾಟಕ ಆಡ್ತೀರಾ. ಅದಕ್ಕೆ ನಾವ್ ಸಾಕ್ಷಿ ಇಟ್ಟಿರ್ತೀವಿ ಗೊತ್ತಾ? ಏನೇ ಅದು ಸಾಕ್ಷಿ ತೋರಿಸ್ತೀನಿ. ಎತ್ತ್ರ ಮೇಲೆ ಶರ್ಟ್. ನಾನೆತ್ತಲ್ಲ. ಧೈರ್ಯ ಇದ್ರೆ ಪೆನ್ ತೋರಿಸ್ಲಿ, ಕಳ್ಳ ತಾನಾಗೆ ಸಿಕ್ ಹಾಕೋತಾನೆ. ಸರಿ ಸರಿ ತೋರಿಸ್ರಿ. ಸರಿ ಸರಿ ಬೇಗ ಬೇಗ. ಅಯ್ಯಯ್ಯೋ ಐ ಆಮ್ ಸಾರಿ ರೀ, ನನಗೊಂದು ಅರ್ಥ ಆಗ್ತಿಲ್ಲ. ನನ್ನ ನೋಡಿದ್ರೆ ಸೇಮ್ ಹೀಗೆ ಇದ್ದಾರೆ. ಯುವರ್ ಬ್ರದರ್ ಇರ್ಬೇಕು. ಇದಕ್ಕೆ ಬ್ರದರ್ ಗಿದರ್ ಯಾರು ಇಲ್ಲ. ನಾನು ಇದನ್ನ ಫ್ರೆಶ್ ಕಾಡಿನಿಂದ ಹಿಡ್ಕೊಂಡು ಬಂದು ನನಗ್ ಬೇಕಾದ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸಾರಿ ರೀ, ನನ್ನ ಉಡ್ಬಿನು ಹೀಗೆ ಇದ್ದಾರೆ, ಆದ್ರೆ ಬೆನ್ಮೇಲೆ 43 ಅಂತಿದೆ. ಏನಂದ್ರೆ 43 ಅಂತಿದ್ಯಾ? ಬಂದ್ಬಿಡು. 43 ಅಂತಿರೋದು ನನ್ನ ಉಡ್ಬಿ ಬೆನ್ಮೇಲೆ. ಸಾಧ್ಯನೇ ಇಲ್ಲ ಕಣೆ. ಸಾಧ್ಯ ಇದೆ? ಏ ಸಾಧ್ಯನೇ ಇಲ್ಲ. ಸಾಧ್ಯ ಇದೆ. 43 ಏನೇ ಬಂತು ಮಾತು, ನಾನು ಈಗಲೇ ಹೋಗಿ ಶಿವನ್ ಕೇಳ್ತೀನಿ. ನನ್ನನ್ನು ಬಿಟ್ಟು ಬೇರೆ ಯಾವ್ದಾರು ಹುಡುಗಿನ ಇದೇ ರೀತಿ ಪ್ರೀತಿ ಮಾಡ್ತಿದ್ದೀರಾ ಅಂತ. ರಾಮ ನಮ್ಮನೆಯಿಂದ ಕಾಣೆ ಆದ್ಮೇಲೆ ಇವಳ ಬಲೆನೇನಾದ್ರೂ ಬಿದ್ದಿರಬಹುದಾ ನೋಡೋಣ. ಅಂಕಲ್ ಅಂಕಲ್ ಶಿವು ಎಲ್ಲಿ? ಅಂಕಲ್ ಶಿವನ ಅಲ್ಲಿ ನೋಡು. ಯಾಕೆ ಹಾಕಿ ಸುಮ್ಮನೆ ನೋಡ್ತಾ ನಿಂತ್ಕೊಂಬಿಟ್ರಿ? ಅಲ್ಲಿ ರಾಮ ಶಿವು ಇಬ್ರು ಇದ್ದಾರೆ. ಇವತ್ತು ನಿಮ್ಮ ಪ್ರೇಮದಲ್ಲಿ ಎಷ್ಟು ಸತ್ವ ಇದೆ ಅಂತ ಒಂದು ಪರೀಕ್ಷೆ ಮಾಡೋಣ. ನೀವಿಬ್ರು ಹೋಗಿ ನಿಮ್ ನಿಮ್ಮ ಪ್ರೇಮಿ ಯಾರು ಅಂತ ಕಂಡುಹಿಡಿರಿ. ಅಷ್ಟೇ ತಾನೇ? ಅವರಿಬ್ರು ನಿಮ್ ಸೊಸೆಯರಾಗೋರು ಮತ್ತೆ ಇಬ್ರು ಒಬ್ಬನೇ ಹಿಡ್ಕೊಂಡು ಎಳೆದಾಡ್ತಾ ಇದ್ದಾರೆ. ಅದನ್ನೇ ತಮಾಷೆ ಅಂತ ಹೇಳಿದ್ದು. ಶಿವು ನಿಮ್ ಸಾಕಪ್ಪ ಹೇಳ್ಬಿ. ಸರಿ ಅಂಕ ಬಾರಿ, ನಾನೇ ಶಿವು. ಸಾಧ್ಯನೇ ಇಲ್ಲ. ನಿಮ್ ಬೆನ್ಮೇಲೆ 65 ಅಂತಿದೆ, ನೀವು ಶಿವು ಅಲ್ಲ. ಇವ್ರ ಬೆನ್ಮೇಲೆ 43 ಅಂತಿದೆ, ಇವರೇ ನನ್ ಶಿವು. ಅಯ್ಯೋ ಹುಚ್ಚಿ, ನಾನೇ ಕಣ್ ಪ್ರೇಮಿ. ಅವತ್ ರಾಮ ಇನ್ಸ್ಪೆಕ್ಟ್ ವೇಷದಲ್ಲಿ ಫೈಲ್ ಕದಕ್ಕೆ ಬಂದಿದ್ದಾಗ ನೀ ಅವ್ನ ನಂಬರ್ ತಿಳ್ಕೊಂಡು ಹೋಗಿದ್ಯಾ? ಹೌದ್ ಮೇಡಮ್, ಅವನೇ ಶಿವು, ನಾನೇ ರಾಮ. ಪ್ಲೀಸ್ ಶಿವು. ಯಾಕೆ ಪ್ರೀತಿ, ನಾನ್ ರಾಮನ ಅಲ್ವಂತ ಅನುಮಾನನ? ನೋಡು ಪ್ರೀತಿ, ಈ ಅನುಮಾನ ಅಲ್ಲ, ಏನು ಬೇಡ, ನಾನೇ ರಾಮ ಬಾ. ನೀವು ಮೂರ್ ಜನ ಅಣ್ಣ ತಮ್ಮಂದಿರಾ? ಮೂರ್ ಜನ? ಮೂರ್ ಜನ ಎಲ್ಲಿದ್ದಾನೆ? ಇಲ್ಲಲ್ಲ, ರೋಡಲ್ಲಿ ಇದ್ರಲ್ಲ. ರೋಡ್ನಲ್ಲ? ರೋಡಲ್ಲಿ ಬರ್ತಿದ್ದಾಗ ಅಲ್ಲೂ ನಿಮ್ ಥರನೇ ಒಬ್ರಿದ್ರು. ಅವ್ರನ್ನ ನೋಡಿ ನಾನ್ ರಾಮ ಅಂತ, ಅವ್ಳು ಶಿವು ಅಂತ, ಇದೇ ರೀತಿ ಜಗಳಕ್ಕಾದ್ವಿ.
ಆಮೇಲೆ ಬೆನ್ಮೇಲೆ ನೋಡಿದ್ವಿ 21 ಅಂತಿತ್ತು. 21 ಅಂದ್ರೆ ನನ್ನ ಇನ್ನೊಬ್ಬ ಮಗನು ಬದುಕಿದಾನೆ ಅಂತಾಯ್ತು. ಎಲ್ಲಿದ್ದ ನಮ್ಮ ಅವನು? ಅದ್ ನಮಗೆ ಗೊತ್ತಿಲ್ಲ, ರೋಡಲ್ಲಿ ನೋಡಿದ್ವಿ ಅಷ್ಟೇ. ಅಸ್ಸಾಕ್ಬಿಡವ, ನೀನು ಅಷ್ಟು ಮಾಡ್ಬಿಡ. 24 ಗಂಟೆ ರೋಡ್ ಅಲ್ದಿರು ಸರಿ, ನಾವು ಪತ್ತೆ ಮಾಡ್ತೀವಿ.